ಜಾತ್ರೆ ನಾನು ನೀನು ಕೊಡುವ ರಾತ್ರಿಗಲ್ಲ ಬರೀ ಜಾತ್ರೆಗಳಾಗಬೇಕು ಸುಂದರಿ. ಜಾತ್ರೆ ಮಾಡಿಕೊಂತ ಹೋಗುವೆಯ ಪ್ರಿಯಾ ಸುಂದರಿ ದ್ರಾಕ್ಷಿ ಹಣ್ಣು ಬಾಳ ಸವಿದ ಬೆಳ್ಳಿ ಲೋಟದ ಹಾಲು ಕೊಡುವೆ ದ್ರಾಕ್ಷಿ ಹಣ್ಣ ಬಾಳ ತೊಳೆದ ಬೆಳ್ಳಿ ಲೋಟ ಹಾಲು ಸರ್ಕ ಲೋಕದಲ್ಲಿ ಪ್ರಿಯಾ ಸುಂದರ ಸುಂದರಿ ಸ್ವರ್ಗವೇ ಮುರೆಗೇಣು ಪ್ರಿಯಾ ಆ ಮೂರು ಗೇಳ ಬೇಗನೆ ದಾಟನೆ ಬಾರೆ ಮೋಹನಾಗಿ ತಾಳ್ಮೆ ಬೇಗನೆ ಬಾರೆ ಸುಂದರಿ ಸಂತೋಷವಾಯ್ತೆ ಮೋಹನಾಗಿ ಕೊಟ್ಟ ಮಾತು ತಪ್ಪಲಾರೇನ ಮಾತು ಕೊಟ್ಟ ತಪ್ಪ ಹೆಣ್ಣಲ್ಲನ ನಿನಗಾಗೆ ನಿನ್ನ ತಲವಾಗೆ ನಿನಗಾಗೆ ನಿನ್ನ ತಲವಾ ಸಾಕಳಪ್ಪ ಇಲ್ಲಿ ನಿಂತಾರೆ ಮೈತಿರಿದಂಗ ಅತ್ತ ಕೀಚಕ ಮಹಾರಾಜ ಎಲೆ ಕೀಚಕನ ವಯ್ಯಾರಿ ವೈಯಾರಿ ಅಂದ್ರೆ ನಿನ್ನನ್ನು ತಯಾರಿ ಮಾಡಿ ಕಳಿಸಿಬಿಡೋದು ನೋಡು ಏ ಸುಂದರಿ ಈಗ ಅರ್ಧ ತಯಾರಾಗಿರ್ವಿ ಇನ್ನೊಂದ್ ಸ್ವಲ್ಪ ತಯಾರಿ ಮಾಡಿ ಕಳಿಸಿಬಿಡೋನು ಏತಕ್ಕೆ ಸುಂದರಿ ಮತ್ತೆ ವೈಯಾರಿ ಅಂತ ಹೋಗ್ತೀನಿ ಈಗಲಾದರೂ ಮಾವ ನಾಳೆ ಬರೋನಲ್ಲ ಮಾವ ಅಂತ ಕರೆಯುವನು ನನ್ನ ಮಕ್ಕಳೆಲ್ಲ ಬಂಡಟ್ಟಿ ಮಾವ ಮಾವ ಎಂದು ದಿನಾಲು ನಾಳೆ ನಾಳೆ ಕರೆಯುವೆ ಮೋಹನಾಗಿ ಕೀಚಕ ಮಹಾರಾಜ ಎಲೆ ಸುಂದರಿ ನಾನಿನ್ನು ಹೋಗಿ ಬರಲೇ ಸುಂದರಿ ಹೋಗಬೇಡ ನಿನಗೆ ಆನಂದ ಆಗುವಂತೆ ಒಂದು ಗಾನವನ್ನಾಡು ಮೋಹನಾಗಿ ಈಗ ಆಡಿರ್ವೇನಲ್ಲ ನಾಳೆ ಬರೋನಲ್ಲ ಅವಾಗ ಹಾಡುವೆ ಸುಖ ಸಲ್ಲಾಪದಲ್ಲಿ ಎನ್ನನ್ನು ತೇಲಾಡಿಸಿ ಮೋಹನಾಗಿ
ಸೆಣವೆ ನಾನು ಸೊಗಸು ತುಂಬಿದ ಹೆಣ್ಣು ಮಲಗೋಬ ಮಾವಿನ ಹಣ್ಣು ಇನ್ನು ಏತಕ್ಕೆ ಮೇಧೋರಕ್ಕೆ ಹೋಗುವ ಯಾರೇರ ಓ One four. ಪ್ರಿಯಾ ನಾನಿನ್ನು ಹೋಗಿ ಬರದೆ ಮೋಹನಂಗ ಎಲ್ಲ ತೊಡೆಯ ಮೇಲೆ ಕುಳಿತುಕೊಂಡು ನಾಳೆ ಕೂಡುವೆ ಇಲ್ಲೇ ಸುಮ್ಮನೆ ಯಾತಕ್ಕೆ ಅಲ್ಲೇ ನಿಂತುಕೊಳ್ಳೆ ನಾಳೆ ಕೂಡುವೆ ಇಲ್ಲಿ ನನ್ನ ತೊಡೆ ಮೇಲೆ ಕುಳಿತುಕೊಳ್ಳೆ ವಯ್ಯಾರಿ ಸುಂದರಿ ಎನ್ನ ತೊಡೆ ಮೇಲೆ ಕುಳಿತಿಯಲ್ಲ ಎನ್ನ ಕೆನ್ನೆಗೆ ಒಂದು ಹಾಲಿಂಗನ್ನವಾದ್ರು ಕೊಡು ಸುಂದರಿ ಇಲ್ಲೇ ಸುಂದರಿ ಒಂದು ಹಾಲಿಂಗನ್ನವಾದ್ರು ಕೊಟ್ಟು ಎನ್ನ ಮನಸ್ಸು ಸಂತೋಷ ಪಡಿಸು ಗಾಮಿನಿ ಕಲಾಂಸ ಗಾಮಿನಿ ಸಂತೋಷ ಆಗಿರೋದು ಸಾಕು ನಾಳೆ ಬರೋನೆಲ್ಲ ಅವಾಗ ಸಂತೋಷ ನೀಡುವೆ ಸುಂದರಿ ಈಗ ಈಗ ನಿನ್ನ ಕೈಲಿ ಆಗೋದೇ ಇಲ್ಲ ನಿನ್ನ ಜೊತೆಗೆ ಈ ರೀತಿಯಾಗಿ ಮಾಡಿಕೊಳ್ಳೆ ವಯ್ಯಾರಿ ತೆರೆ ತಿಂತನಮ್ಮ ನಿನ್ನ ನಾಳೆ ಬರ್ತಾವ ಕೇಳುವಲ್ಲ ಏನ್ ಮಿಲಿಯರ್ ತಾಳೆ ಇವತ್ತಾಗಲ್ಲ ಜೊತೆಯಾಗೆ ಏತವಾಗೆ ಸೇರಿ ನಡೆವ ಸೇರಿ ನೋಡುವ ನನ್ನ ಬದುಕಲ್ಲೇನೆ ಎಂದು ಬೆಳಕಾಗಿರು ನನ್ನ ಉಸಿರಲ್ಲೇನೆ ಎಂದ ಉಸಿರಾಗಿ ನನ್ನ ಬೆಳಗಾರನೆಂದಿಗೂ ನನ್ನನ್ನು ಬಯಸಿರುವೆ ನನ್ನ ಬರೆಯಲ್ಲೇ ಬಂದಿರುವೇಣ ಕೇಳೋನಲ್ಲ ನೀನೇ ನನ್ನ ಜೀವ ನೀನೇ ನನ್ನ ಭಾವ ನೀನೇ ನನ್ನ ಜೀವ ನೀನೇ ನನ್ನ ನಿನ್ನ ಬೆಳಗಾರನೆಂದಿಗೂ
ನಾನೇ ಧನ್ಯ, ನಾನೇ ಕೃತಾರ್ಥ, ನಾನೇ ಭಾಗ್ಯವಂತ ಎಲ್ಲ ಸಾರದೆ. ಹೌದು ಭೂಪತಿ. ಆ ಸುಂದರ ಶ್ರೀಹಳಿಯನ್ನ ಕರಡಿ ಗೃಹಕ್ಕೆ ಬರವಳೆಂದು ಮಾತು ಕೊಟ್ಟು ಹೋಗಿರುವಳು. ಆ ಶ್ರೀಹಳಿ ಇನ್ನು ಬರವಳು. ಹಾ ಎಲ್ಲ ಸಾರಥಿ ಭೂಪತಿ. ಅವಳ ಮುಟ್ಟಿಗೆ ಯೋಗ್ಯವಾದ ಪುಷ್ಪಗಳನ್ನು ತೆಗೆದುಕೋ, ಅವಳು ಹುಟ್ಟುಕೊಳ್ಳುವುದಕ್ಕೆ. ಎಲ್ಲ ಸಾರಥಿ ಭೂಪತಿ. ಲಕ್ಷಾಂತರ ಬೆಲ್ಲ ಬಾಳುವ ಪಟ್ಟ ಪಿತಾಂಬರಗಳನ್ನು ತೆಗೆದುಕೋ. ಆಕಸ್ನ ನಮ್ಮಪ್ಪಂದೇನೋ ಹೊತ್ತ. ಎಲ್ಲ ಸಾರಥಿ ಭೂಪತಿ. ಅವಳು ತಿನ್ನುವುದಕ್ಕೆ ಬೇಕಾದ ಹಣ್ಣು ಹಂಪಗಳನ್ನು ತೆಗೆದುಕೋ. ಹಾ ಇನ್ನು ತಡ ಮಾಡದ ಗರಡಿ ಗೃಹಕ್ಕೆ ಹೋಗೋಣ ನಡಿ ಸಾರಥಿ ಎಂಬ ಹುಡುಗ. ಆ ಸ್ತ್ರೀಗಳನ್ನು ಕೂಡಿದ ಬಳಿಕ ಆಗುವೆ ನಿನಗೆ ಒಂದು ಬಂಗಾರದ ಕಡಗ. ಹಲ